ಖಂಡಿತವಾಗಿಯೂ ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಬದಲಾವಣೆ ಆಗಬೇಕು. ಜನತಾ ಸೇವೆ ಅತಿ ಮುಖ್ಯವಾದ ವಿಚಾರ ರಾಜಕೀಯದಲ್ಲಿ ಅನ್ನುವ ಭಾವನೆ ಎಲ್ಲರಲ್ಲೂ ಬರಬೇಕು. ಮತ್ತು ಆ ಹುದ್ದೆಯಿಂದ ಲಾಭ ಪಡೆಯುವುದಕ್ಕಿಂತ ಹುದ್ದೆಯಿಂದ ಜಾಸ್ತಿ ಸೇವೆ ಮಾಡುವಂಥ ಒಂದು ವಿಚಾರ ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿ ಅಥವಾ ರಾಜಕಾರಣಿಯಲ್ಲಿ ಇರಬೇಕನ್ನೋದು ಈ ಒಂದು ಕಾರ್ಯಕ್ರಮದ ಉದ್ದೇಶ ಆಗಿತ್ತು. ಅದು ಭಾಳ ಉತ್ತಮವಾದದ್ದು. ಇವತ್ತಿನ ಪರಿಸ್ಥಿತಿಯಲ್ಲಿ ಅಂಥ ಬದಲಾವಣೆಯ ಅಗತ್ಯ ಭಾಳ ಜಾಸ್ತಿ ಇದೆ. ಎಲ್ಲ ರಾಜಕೀಯ ಪಕ್ಷಗಳು ಮಾತ್ರ ಅಲ್ಲ, ಮತದಾರರು ಕೂಡ ಇದರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು. ನಾವು ಯಾರಿಗೆ ಮತ ಹಾಕ್ತೇವೆ, ನಮ್ಮ ಜಾತಿ ಧರ್ಮ ಭಾಷೆ ಇದನ್ನೆಲ್ಲ ಬಿಟ್ಟುಬಿಟ್ಟು ದೇಶ ಸೇವೆ ಮಾಡುವ ಒಂದು ಹಿನ್ನೆಲೆ ಇದ್ದಂಥ ವ್ಯಕ್ತಿಗಳಿಗೆ ಮತ ಹಾಕಬೇಕು. ಆದ್ದರಿಂದ ಈ ಒಂದು ವಿಚಾರ ಭಾಳ ಮುಖ್ಯವಾದದ್ದು. ಇಂಥ ಒಂದು ಕಾರ್ಯಕ್ರಮಗಳಿಂದ ಅದರ ಬಗ್ಗೆ ಜಾಸ್ತಿ ಮಾಹಿತಿ ಹೋಗ್ಬೋದು. ಅದಕ್ಕೆ ಆ ಹಿನ್ನೆಲೆಯಲ್ಲಿ ನನ್ನ ಅನಿಸಿಕೆಯಲ್ಲಿ ಇದೊಂದು ಬಹಳ ಅರ್ಥಪೂರ್ಣ ಕಾರ್ಯಕ್ರಮ. ರಾಜಕೀಯ ಪಕ್ಷಗಳು ಫ್ರೀ ಕೊಡೋದ್ರಿಂದ ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು? ಖಂಡಿತವಾಗಿಯೂ ಇದರ ಪರಿಣಾಮ ಒಂದು 6 ತಿಂಗಳಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಮಹಿಳೆಯರು ಎಲ್ಲ ದಿನನಿತ್ಯ ಬಸ್ಸಲ್ಲೇ ಹೋಗ್ತಾ ಇದ್ರೆ ಗಂಡಸರು ಬೇರೆ ಬಸ್ಸಲ್ಲಿ ಹೋಗ್ಬೋದು ಅಂತ ನನಗೆ ಕಾಣಿಸುತ್ತದೆ. ಇದೇ ರೀತಿ ಮತ್ತು ಕುಟುಂಬದಲ್ಲೂ ಕೂಡ ಅತ್ತೆ ಸೊಸೆ ನಡುವೆ ಕೂಡ ಜಗಳಗಳಾಗಬಹುದು. ಮತ್ತು ಇದರ ಆರ್ಥಿಕ ಪರಿಸ್ಥಿತಿ ಅಂತೂ ಭಾಳ ಗಂಭೀರವಾಗಿ ಆಗಬಹುದು. ಈವಾಗಲೇ ಎಲೆಕ್ಟ್ರಿಸಿಟಿ ಬೆಲೆ ಜಾಸ್ತಿ ಮಾಡಿದ್ದಾರೆ, ಮತ್ತು ಅದರ ಪ್ರೊಡಕ್ಷನ್ ಭಾಳ ಕಮ್ಮಿ ಇದೆ. ಅದರಿಂದ ಈ ರೀತಿ ಗಿಫ್ಟ್ ಆಗಿ ಕೊಡುವುದು ನನ್ನ ಅನಿಸಿಕೆಯಲ್ಲಿ ಇದರಿಂದ ಏನು ಪ್ರಯೋಜನ? ಇದು ನನ್ನ ಅನಿಸಿಕೆಯಲ್ಲಿ ಬರೀ ಲಂಚ. ನೋಡ್ರಿ, ಮತದಾರರನ್ನು ಮಂಕುಗೊಳಿಸುವಂತ ಒಂದು ಪ್ರಯತ್ನ, ಅದಕ್ಕೆ ಮತದಾರರು ಇದಾಗ್ತಾರಲ್ಲ, ಸಕಂಬ್ ಆಗ್ತಾರೆ. ಅದರಿಂದಾಗಿ ಇಂಥ ಮಾತುಗಳನ್ನು ಅವರು ಪೂರೈಸಿ ತೋರಿಸ್ಬೇಕು. ನೀವು ಹೇಳಿದ ಮಾತು ಭಾಳ ಅಗತ್ಯವಾದದ್ದು. ಅಧಿಕಾರಕ್ಕೆ ಬಂದಂಥ ರಾಜಕೀಯ ಪಕ್ಷಗಳು ಎಲ್ಲರನ್ನು, ಅದು ತಮ್ಮ ಪಕ್ಷ ಅವರ ಪಕ್ಷ ಅಂತ ಅಲ್ಲ, ರಾಜಕಾರಣಿಗಳು ರಾಜಕಾರಣದ ಇಲ್ಲದವರಲ್ಲ, ಯಾರು ರಾಷ್ಟ್ರಕ್ಕೆ ರಾಜ್ಯಕ್ಕೆ ಮೋಸ ಮಾಡಿದ್ದಾರೋ ಅವರನ್ನು ಕೋರ್ಟಿನ ಮೆಟ್ಟಲು ಹತ್ತಿಸಲೇಬೇಕು. ಅದು ವಿರೋಧ ಪಕ್ಷದವರು ಹೇಳೋದು, ನಾವು ವಿರೋಧ ಪಕ್ಷದಲ್ಲಿ ಇದ್ದಕ್ಕೆ ನನ್ನ ವಿರುದ್ಧ ಮಾಡ್ತಾ ಇದ್ದಾರೆ ಅಂತ ಅದು ಕೋರ್ಟ್ನವ್ರು ಹೇಳಲಿ, ಅವ್ರು ಹೇಳೋದು ಬೇಡ. ಆದ್ದರಿಂದ ಈ ಒಂದು ಕೊಟ್ಟ ಭರವಸೆ ನಾವು ವಿಚಾರಣೆ ಮಾಡ್ತೇವೆ, ಅದನ್ನು ಪೂರೈಸಲೇಬೇಕು. ಯಾಕೆಂದರೆ ಮುಂದೆ ಆ ಪಕ್ಷದವ್ರು ಬಂದಾಗ ಈ ಪಕ್ಷದವ್ರ ಮೇಲೆ ಮಾಡ್ತಾರೆ, ಅದು ಒಂದು ರೀತಿಯಲ್ಲಿ ಎಲ್ಲರಿಗೂ ಅನ್ಯಾಯ ಮಾಡಿದವರಿಗೆ ಆಗ್ತದೆ ಅಂತ ನನ್ನ ಇದು. ಪಡಿತರದ ಬದಲು ಹಣ ಕೊಡುವಂಥದ್ದು ಜನರಿಗೆ ಎಷ್ಟು ಮಟ್ಟಕ್ಕೆ ಸರಿ ಅನ್ನೋ ಪ್ರಶ್ನೆಗಳು ನನ್ನ ಅನಿಸಿಕೆಯಲ್ಲಿ ಸಂಪೂರ್ಣ ತಪ್ಪು. ವ್ಯಕ್ತಿ ನನ್ನ ಸೇವೆಯಿಂದ ತಮ್ಮ ಶ್ರಮದಿಂದ ಹಣ ಪಡ್ಕೊಳ್ಬೇಕು ಹೊರತು ಈ ರೀತಿ ದಾನ ಗೀನ ಪಡ್ಕೊಳ್ಳೋದು ಸರಿಯಲ್ಲ. ಸರ್ಕಾರದವರ ಜವಾಬ್ದಾರಿ ವಿದ್ಯೆ ಫ್ರೀಯಾಗಿ ಕೊಡುವುದು, ಮತ್ತು ಆರೋಗ್ಯದ ವಿಚಾರದಲ್ಲಿ ಸರ್ಕಾರದ ಜವಾಬ್ದಾರಿ ಇದೆ, ಅದನ್ನು ನಿಭಾಯಿಸಲಿ ಅವರು. ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂಥ ಸೌಲಭ್ಯಗಳು, ಶಾಲೆಗಳಲ್ಲಿ ಇರುವಂಥ ಸೌಲಭ್ಯಗಳನ್ನು ಜಾಸ್ತಿ ಮಾಡಲಿ, ಜಾಸ್ತಿ ಮಕ್ಕಳು ವಿದ್ಯೆಗೆ ಬರುವಂತೆ, ಮತ್ತು ರೋಗಿಗಳಿಗೆ ಉತ್ತಮವಾದ ಆರೋಗ್ಯ ವ್ಯವಸ್ಥೆ ಮನೆ ಕೊಡಲಿ, ಅದಕ್ಕೆ ಹಣ ವ್ಯಯ ಮಾಡಲಿ. ಇಂಥ ಒಂದು ಲಂಚ ಕೊಡೋಕ್ಕೆ ಮಾಡುವುದು ಸರಿಯಲ್ಲ ಅನ್ನೋದು ನನ್ನ ವಿಚಾರ. ಇವಾಗ ಹೇಳ್ಬೋದು ಲಂಚ ಎಲ್ಲಿಂದ ಆಗ್ತದೆ. ನಾನು ಒಂದು ಮಾತು ಹೇಳ್ತೇನೆ, ಚುನಾವಣೆ ಕಾನೂನು ಪ್ರಕಾರ ಒಬ್ಬ ಮತದಾರ ಅಥವಾ ಆತನ ಪ್ರತಿನಿಧಿ ಚುನಾವಣೆಗೆ ನಿಂತಂಥ ಅಭ್ಯರ್ಥಿ ಅಥವಾ ಆತನ ಪ್ರತಿನಿಧಿ ಯಾವುದೇ ರೀತಿಯಲ್ಲೂ ಕೂಡ ಅಮಿಷ ತೋರಿಸುವುದು ಚುನಾವಣಾ ಕಾನೂನಿಗೆ ವಿರುದ್ಧವಾದದ್ದು. ಸರ್, ಮೊನ್ನೆ ನಿಮಗೆ ವಿಚಾರ ಗೊತ್ತಾಯಿತು, ತಹಸೀಲ್ದಾರ್ ಅವ್ರನ್ನ ರೈಡ್ ಮಾಡೋದು. ಈ ಜನಸಾಮಾನ್ಯರ ಪ್ರಶ್ನೆ ಏನು ಅಂತಂದರೆ, ಯಾವುದೇ ಲೋಕಾಯುಕ್ತ ಆಗಲಿ ಇನ್ನೊಂದಾಗಲಿ ಈ ಥರ ಭ್ರಷ್ಟ ಅಧಿಕಾರಿಗಳ ಮೇಲೆ ದಾಳಿಯನ್ನು ನಡೆಸ್ತಾರೆ, ಆದರೆ ಸರ್ಕಾರ ಪ್ರಭಾವ ಬೀರಿ ಅಂಥವ್ರನ್ನ ರಕ್ಷಣೆ ಮಾಡುತ್ತೆ ಅಂತ ಏನು ಹೇಳ್ತೀರಿ ಸರ್? ಲೋಕಾಯುಕ್ತ ಆಗಲಿ ಇನ್ನೊಂದು, ಅದಕ್ಕೆ ಏನು ಮಾಡೋಕ್ಕೆ ಸಾಧ್ಯ ಇದೆ? ಇವಾಗ ಲೋಕಾಯುಕ್ತರು ಅದನ್ನು ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ಅವ್ರದೇ ಆದ ಪೊಲೀಸ್ ಸಂಸ್ಥೆ ಇದೆ, ಅವ್ರದೇ ಆದ ವಕೀಲರು ಇದ್ದಾರೆ. ಆದ್ದರಿಂದ ಅವರು ಅದರ ಬಗ್ಗೆ ಏನು ಹೇಳಕ್ಕೆ ಸಾಧ್ಯವಿಲ್ಲ. ಇತರ ಇದರಲ್ಲಿ ನಮಗೆ ಆಗ್ತದೆ ಭಾಳಷ್ಟು ಸಲ, ತಮಗೆ ಬೇಕಾದ ಲಾಯರನ್ನು ಇಟ್ಕೊಂಡು ಆರೋಪಿಗಳಿಗೆ ಸಹಾಯ ಮಾಡೋ ಪ್ರಯತ್ನಗಳು ಭಾಳಷ್ಟು ನಡೀತವೆ. ಅದು ತಪ್ಪು, ಸಂಪೂರ್ಣವಾಗಿ ತಪ್ಪು. ಅದನ್ನೆಲ್ಲ ಬಹಿರಂಗಪಡಿಸಬೇಕು, ಜನರಿಗೆ ಗೊತ್ತಾಗಬೇಕು ಯಾವ ರೀತಿಯಲ್ಲಿ ಆಡಳಿತ ನಡೀತಾ ಇದೆ ಅಂತ. ಹೌದು, ಅದು ಎಲ್ಲ ಸರ್ಕಾರಗಳು ಆ ಪ್ರಯತ್ನ ಮಾಡಿದ್ದಾರೆ, ಆದರೆ ಕೆಲವು ರೀತಿಯಲ್ಲಿ ಆಗ್ತಾ ಇದೆ.
ಇವಾಗ ಒಂದು 10-12 ಜನ ಅಧಿಕಾರಿಗಳ ಮೇಲೆ ಮಾಡಿದ್ದಾರೆ, ಒಳ್ಳೆಯ ವಿಚಾರ, ಅದಕ್ಕೆ ನಾನು ಲೋಕಾಯುಕ್ತ ಸಂಸ್ಥೆಯನ್ನು ಅಭಿನಂದಿಸ್ತೇನೆ. ಆದರೆ ಇದಕ್ಕಿಂತಲೂ ದೊಡ್ಡ ಅಧಿಕಾರಿಗಳ ಮೇಲೆ ಆಗಬೇಕು. ಇಲ್ಲ, ವಾಪಸ್ ಹೋಗಿದೆ, ಅಧಿಕಾರ ಬಂದಿದೆ ಇವಾಗ ತೋರಿಸ್ಲಿ. ಹೌದೌದಾ? ಅದಕ್ಕಾಗಿ ಸ್ವಲ್ಪ ಪ್ರಯತ್ನ ಜಾಸ್ತಿ ಆಗಬೇಕು, ಮೇಲಿನವರಿಂದ ಹಿಡಿದು ಮತ್ತೆ ಕೆಳಗೆ ಬರಲಿ, ಕೆಳಗಿನಿಂದ ಮೇಲೆ ಹೋಗೋದು ಬೇಡ.